ಪರಮೇಶ್ವರ. ನಿನಗೆ ಮಂಗಳವಾಗಲಿ. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಅಗ್ರ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಪುನೀತರಾದರ ಸುರಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಆ ದುರ್ಘಟನೆಯನ್ನು ಕೇಳಲು ನನ್ನ ಮನವು ಮುಮ್ಮಾರುತ್ತಿರುವುದು ಮಹಾದೇವ. ಅದನ್ನ ವಿಚಾರಿಸು ನಂದೀಶ ಭಕ್ತನಲ್ಲಿ. ನಂದೀಶ್ವರ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ಅದನ್ನು ಕೇಳಬಾರದು. ಸರ್ವೇಶ್ವರನಾದ ಧರ್ಮಪತ್ನಿಯು ಅದನ್ನು ಕೇಳಿದರೆ ಮನೆ ಮರುಗುವುದು ತಾಯಿ ನಿಮಗೆ. ಬಸವೇಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖ ಕಾಂತಿಯೇ ಕಾರಣವಾಗಿರುವುದು. ಮರೆಮಾಚಬೇಡ. ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು? ಆದಿಶಕ್ತಿ ಅರಸನ ಅಂದವಾದ ಮುಖವು ಕಾಂತಿಗೊಂಡಿದೆ. ಆದರೆ ಆಯ್ತು ತಾಯಿ. ಸುರೇಶ, ಕೈ ಕಂಕಣವನ್ನು ನೋಡಲು ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರುಕವಾಗುವುದು. ಅದೇನೆಂದು ಬೇಗನೆ ಹೇಳು. ಸೂರ್ಯನ ಕಿರಣಗಳು ಸೋಂಕಿದ ಸ್ವರ ಮಾತದಲ್ಲಿ ನಾಶವಾಗುವ ಮಂಜಿನ ನದಿಗಳು ಮಂಜು ಮುಸುಕಿದರೆ ತಾವರೆಗೆ ಬಂಗವೇ ತಾಯಿ. ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆಯಾದರೇನು, ಅದು ಕಾಲಗತಿಯಿಂದ ಕಂದಿ ಹಾಳಾಗುವುದು. ಕೇಳಿಗೆ ಆನಂದೇಶ್ವರ, ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರು ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಪರಾಶಕ್ತಿ ಬಲಹೀನರಾರ ಮದಮುಖರು ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ. ಮಧುಕರು ನನ್ನ ಪತ್ನಿ ಮಾಡಿದವರು. ಮಹಾನ್ ಯಶಿವು ಬಾಯಾರಿಕೆಯನ್ನು ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸಕ್ರಿಯವಾದವು. ಮದಮುಖರಿಗೆ ಮನೆಯಾಯಿತು ತಾಯಿ. ನಿಧಾನಿಸು ನಂದೀಶ್ವರ. ಅದನ್ನ ಹೇಳಬಾರದು ಭಕ್ತ ಶಿಖಾಮಣಿ. ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದು ಮುಂದೆ ಗೊತ್ತಾಗುವುದು ಬಿಡು. ಅದನ್ನ ಹೇಳಿದರೆ ಪ್ರಮಾದವಾಗುತ್ತದೆ. ಅದು ನಿನಗೆ ಮುಂದೆ ಗೊತ್ತಾಗುವುದು. ನಂದೀಶ್ವರ, ಕೇಳಿದ್ಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರಾರೆಂದು ನೋಡಿ ಹೇಳುವೆಯಾ? ದೇವಿ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರರು ದಕ್ಷ ದೇವರ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರರು. ಅದರಲ್ಲಿ ಪರಮೇಶ್ವರನ ಕಾರ್ಯಗತವಾದ ಶಿವಮನೆಯಲ್ಲಿರುವ ಶಿವಗಣಾಧೀಶ್ವರನ್ನು ನೋಡಿಕೊಂಡು ಬರುವೆನು. ಸುಖಿಸು ಶಿವಗಣಾಧೀಶ್ವರರನ್ನು ಸೇರಿ ಹೋಗಿ ಬಾ ನಂದೀಶ್ವರ. ಸ್ವಾಮಿ, ನಂದೀಶನ ಮಾತು ಕೇಳಲಿಲ್ಲವೇ? ಶಾಂತಳಾಗು ಗೌರಿ. ಆ ನಿನ್ನ ಸಹೋದರಿಯರು ದಕ್ಷಿಣಾಲಯಕ್ಕೆ ಹೋಗುತ್ತಿರುವುದನ್ನ ನಾನು ಬಲ್ಲೆ. ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನದಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು? ನೀ ನೋಡು ದೇವಿ, ಆ ಸಂಭ್ರಮವನ್ನು ನನಗೆ ನೋಡುವ ಅಗತ್ಯವಿಲ್ಲ. ಭೂತೇಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಬಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ನನ್ನ ತಂದೆ ದಕ್ಷ ದೇವ. ಆತನ ಮಗಳು ನಾನಲ್ಲವೇ ಶಂಕರ? ಅದಾರಿಗೆ ತಿಳಿಯುತ್ತದೆ ನೀನು ಆ ದಕ್ಷ ದೇವನ ಮಗಳು, ಈ ದಾಕ್ಷಾಯಿಣಿ ಎಂದು. ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗಿಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ. ಅಲ್ಲಿ ಹೋಗುತ್ತಿರುವ ಸುರನಾರಿಯರು ನೋಡಿದ ಮೇಲೆ ಮಗಳು ತಂದೆಯ ಮನೆ ಮಹೋತ್ಸವಕ್ಕೆ ಹೋಗಬಾರದೇ ಉತ್ತಮ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆ ಮರಿಯು ಕಾಗೆಗಳ ಮರೆಯಾಗಿದ್ದರೆ ಈ ಕೋಗಿಲೆ ಮರಿಗಳು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ದಕ್ಷ ದೇವನಿಗೆ ಮಗಳಾಗಿದ್ದರೆ
ಕರೆಸುತ್ತಿದ್ದನಾ ನಿನ್ನ ಜನಕ ದಕ್ಷ ದೇವ. ಹಾಗಾದರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ? ಮಂಗಳ, ನೀನು ದಕ್ಷ ದೇವನಿಗೆ ಮಗಳೂ ಅಲ್ಲ, ನಾನು ಜಾಮಾತನೂ ಅಲ್ಲ. ಪತಿದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರುಮಂದಿರಕ್ಕೆ, ಪಿತಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಹೇಳುತ್ತಿದ್ದಿರಲ್ಲವೇನು? ಹೌದು, ಹೇಳಿದ್ದೆನು. ಆದರೆ ನಿನ್ನ ತಂದೆ ಅವನೋರ್ವ ರಾಜಸದ ಅಹಂಕಾರಿ. ಕಾಡಿನಲ್ಲಿ ವಾಸ ಮಾಡುವ ದುಷ್ಟ ಮೃಗಗಳಿಗುಂಟು ಶಾಂತಿ, ಹುತ್ತದಲ್ಲಿ ವಾಸ ಮಾಡುವ ಕ್ರೂರ ಸರ್ಪಕ್ಕುಂಟು ಶಾಂತಿ. ಆದರೆ ನಿನ್ನಪ್ಪ ದಕ್ಷ ದೇವನಿಗಿಲ್ಲ ನಮ್ಮಲ್ಲಿ ಶಾಂತಿ. ಅಪ್ಪನ ವಿಷಯಲ್ಲೇ ಕ್ಯಾ ಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡಬೇಕಾದ ಸಂಭವವುಂಟು, ಮಾತನಾಡಿದನು ಮಹಾದೇವಿನಿ. ಮರುಗಳಿಸಿ ಕರೆಯುತ್ತೀರಿ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬುರಡೆ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ ಸತಿ, ಗೀತವಲ್ಲ, ನಿನ್ನಾತ್ಮವನ್ನು ಸೊತ್ತುಗಟ್ಟಿ ಎಳೆಯುತ್ತಿರುವ ಕಾಳಪಾಸ. ತಂದೆ ಮನೆ ಎಂದರೆ ಚಿಕ್ಕಲ್ಲು ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು ಸ್ವಾಮಿ. ಸತಿ ಹಠಬೇಕೆ ಸತಿ ಕೇಳೋನೆ, ಹಠಬೇಕೆ ಸತಿ ಕೇಳೋನೆ, ಕುಟಿಲತನವಿದು ನಿನಗೆ, ಹಠಬೇಕೆ ಸತಿ ಕೇಳೋನೆ. ಸಾರಾ ಬೇಕೆ ನೀಲ ಜಾಚೆ, ಸಾರಾ ಬೇಕೆ ನೀಲ ಜಾಚೆ, ಸುಳಿಬೇಕರ ತಡೆದು ಹಠಬೇಕೆ ಸತಿ ಕೇಳೋನೆ, ಸತಿ ಕೇಳೋನೆ, ಸತಿ ಕೇಳೋನೆ. ಹಠ ಬೇಡ ಸತಿ. ನಮ್ಮಲ್ಲಿನ ವಿರೋಧವು ನಿನ್ನ ತಂದೆಗೆ ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ವ್ರತ ವೈರವನ್ನು ಗಳಿಸಿದ ನಾ ನಿನ್ನ ಜನಕ ದಕ್ಷ ದೇವ. ಆಹಾ ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡ್ತಿರೋ ಬಯಲಾರಂಭರದ ಮಾತುಗಳು. ನನ್ನ ತಂದೆಗೆ ನಿಮ್ಮನೆ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇದುವರೆಗೂ ನಿನ್ನ ಮನ ನೋಯುವುದೆಂದು ನಿರಾಕರಿಸಿದ್ದೆ. ಕೇಳು ಕೇಳು, ನೆನ್ನೆ ನಡೆದ ಸತ್ರಯಾಗ ಸಮಾರಂಭದಲ್ಲಿ ಮನ ಬದಲಾಯಿತು ನಿನ್ನ ಜನಕ ದಕ್ಷ ದೇವನಿಗೆ. ಏನು ಮನ ಬದಲಾಯಿತೆ? ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನ ತಂದೆ ಆದಕ್ಷ ದೇವನು? ಏನು ಸಂತೋಷ ಪಟ್ಟನೆ? ಬಹಳ ನಿಧಿಯನ್ನು ಬಳಸಿಕೊಂಡಿರುವ ಕಾಳಿಂಗ ಸರ್ಪದಂತೆ ನಿನ್ನ ಜನಕನ ಜಿಜ್ಞಾಸೆಯು ಅವನ ಜೀವಾತ್ಮವನ್ನು ಸುತ್ತಿಕೊಂಡು ನಿಷ್ಠೂರದ ನಿರಾರ್ಥಕದ ವೈರತ್ವವನ್ನು ಗಳಿಸಿಕೊಂಡ ನಾ ನಿನ್ನ ಜನಕ. ತಂದೆ ಮಾತು ಬೇಸಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರದೇಕೆ ಭೂತೇಶ್ವರಿ? ಬೆಂದಿತೆನ್ನ ಒಡಲು ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಂಮಿತ್ತುಗಳ ಅಗ್ನಿ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ಆ ದೇವತೆಗಳ ಮಂತ್ರ ಸುನಾದಕ್ಕೆ ನಿನ್ನ ಜನಕ ದಕ್ಷ ದೇವನ ಕಠೋರವಾದ ವಿಷಮ ಜ್ವಾಲೆಯ ಮಾತುಗಳು ನನ್ನ ಹೊಕ್ಕಿ ಬರುತ್ತಿದ್ದ ಮಂಗಳಕರ ನಾದವನ್ನೇ ಮರೆಮಾಚಿಸಿತು ಸತಿ. ಭೃಗುವಲ್ಲದೆ ಮತ್ತಾರು ಅವನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮ
ನನ್ನನ್ನು ಮೌನವಾಗಿ ಕುಳ್ಳಿರಿಸಿದ ದಿವ್ಯ ಶಾಲೆಯಲ್ಲಿ. ದೇವೋತ್ತಮ, ಇಂಥ ಅನಿವಾರ್ಯ ಒಂದು ಸಂಸಾರದಲ್ಲಿ ಇಷ್ಟೂ ಬರುವುದು, ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರ ಪಾಡೇನು ಶಂಕರ? ಸಹಿಸಬಹುದು, ಆದರೆ ನಿನ್ನ ಜನಕನ ಹರಿತವಾದ ಅಲಗು ನನ್ನೊಡಲನ್ನು ತಾಗಿ ಅದರಿಂದುಂಟಾದ ಗಾಯನವನ್ನು ಸಹಿಸಲಾರದೆ ನನ್ನ ಉದರಾಗ್ನಿಯು ಇದನ್ನು ತಿಳಿದು ಪಾಷಾಣ ಹೃದಯನಾದ ನಿನ್ನ ಜನಕ ದಕ್ಷ ದೇವ ತನ್ನ ಗುರುವಾದ ಭೃಗುದೇವನ ಕುಮಂತ್ರದಿಂದ ಮಾರಣ ಮಹಾಯಜ್ಞವನ್ನು ಹೂಡಿರುವನು. ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞ ಕರ್ಮದನುಬಂಧದ ವಜ್ರರಸದಿಂದ ಬಂಧಿಸಲ್ಪಟ್ಟ ಇಡೀ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರದಿಂದ ಬಂದ ಕಪಾಲ ಪಾತ್ರೆಗಳೇ ಎಂಬ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ನಿರ್ಮಿಸಲ್ಪಟ್ಟ ಹೋಮಾಗ್ನಿ ಕುಂಡದಲ್ಲಿ ನಿನ್ನಪ್ಪ ದಕ್ಷನಂತ ಸಾವಿರಾರು ಕರ್ಮ ಬಂದಿದ್ದರು ಒಮ್ಮೆಲೆ ಮಾರಣ ಮಹಾಯಜ್ಞ ಅದನ್ನು ಮಾಡುವ ಯಾರು? ನಾನಲ್ಲವೇ? ಇದನ್ನು ಹರಿತಿದ್ದರು ವಿವೇಕ ರಹಿತನಾದ ನಿನ್ನ ಜನಕ ದಕ್ಷ ದೇವ. ಪ್ರಾಣೇಶ್ವರ ಸ್ವಾಮಿ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೆ ನಾನು ದಕ್ಷ ಲೋಕಕ್ಕೆ ಹೋಗಬಾರದೇನು? ಸತಿ, ನಿನ್ನ ಮಾತು ನಿನ್ನ ತಂದೆಗೆ ಹಿತಕರವಾಗಿ ತೋರುವುದಿಲ್ಲ. ಅಲ್ಲದೆ ನನ್ನ ಮಾತನ್ನು ಮೀರಿ ನೀನಲ್ಲಿಗೆ ಹೋದದ್ದೇ ಆದರೆ ನಿನಗಾಣಿ ತಪ್ಪದು. ತಂದೆ ನಿರಾಕರಿಸಿದರೆ ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೇವತಿ ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? 7 ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು.
ನಾನು ಮಾಡಿದ ಅಪರಾಧವಾದರೂ ಏನು? ನಿನಗಾದ ಅಪಜಯವು ನನಗಲ್ಲವೇ? ಮಾತನಾಡು ಸ್ವಾಮಿ, ಮಾತನಾಡು. ಮಾನ್ಯಮರ ದಾಸಿಯನ್ನು ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮ ಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಮಸ್ಕರಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜರಾಜೇಶ್ವರಿ ರಾಜರಾಜೇಶ್ವರಿ ಮಹಾಯಜ್ಞದಲ್ಲಿ ಫಲವಿಲ್ಲ ಸತಿ ಮಹಾಯಜ್ಞದಲ್ಲಿ ಫಲವಿಲ್ಲ ಸತಿ ಮಹಾಯಜ್ಞದಲ್ಲಿ ಫಲವಿಲ್ಲ ಮಹಮದ ಅಂದ ನಿನ್ನ ಪಿತ ದಕ್ಷ ಯಜ್ಞಕ್ಕೆ ಹೋಗದಿರುತ್ತ ಹೋಗದಿರುತ್ತಾಯೇ ಹೋಗದಿರುತ್ತಾಯೇ ಅಮ್ಮ ಸತಿ ದಕ್ಷಿಣ ಮಾಡುತ್ತಿರುವ ಯಜ್ಞಕ್ಕೆ ಹೋಗಬೇಡ. ಅಲ್ಲಿಗೆ ಹೋದರೆ ನಿನಗೆ ಹಾರಿ ತಪ್ಪದು. ಎಚ್ಚರ ಎಚ್ಚರ ಎಚ್ಚರ. ನುಡಿಯುತ್ತಿರುವ ತಾಂಡವ ಮೂರ್ತಿಯು ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನು ನನಗುಂಟೆ ಅಥವಾ ಮತ್ತೊಬ್ಬ ದೇವನಲ್ಲಿ. ಅನುಜ್ಞೆಯನ್ನು ಕೊಡು ಶಂಕರ. ಕೈಸಲ್ಲಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈಸಲ್ಲಿ ಕೈಲಾಸಪತಿ ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದುಕೊಂಡು ನಾನು ಈಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ಕುಮಾರ ನಂದೀಶ್ವರ, ಆದಿಶಕ್ತಿಗೆ ನಮಸ್ಕರಿಸಲು. ನಂದೀಶ್ವರ, ಅನಾದಿ ಭಕ್ತ ಭೃಂಗಿಗಳ ಮೊದಲಾದ ಅಷ್ಟ ಮಹಾಕೋಟಿಗಣಾದೀಶ್ವರನ ಬರಮಾಡು. ನಾನೀಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಾಗಿರುವುದು. ಆಗಬಹುದು ತಾಯಿ.
ವಜ ಬಂಧನದೋಳ್ ಪ್ರಜ್ವಲಿಪ ಭಯಂಕರ ಭೈರವಿ ಘೋಷದಿ ವಜ್ರ ಮುಕಟ ಮಹಾಯಜದೋ ಬರ್ರಿ ಕಡೆ ಮಹಾಶಕ್ತಿಯ ಭೈರವಿಯ ಪರಮಾನುಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡಾದಿ ನಾಯಕನೆಂದು ಹೆಸರಾಂತ ಆ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜನಾದ ಭೃಗುದೇವ ಮಂತ್ರೋಚ್ಚಾರ ಬ್ರಹ್ಮ ಚಾಲನೆ ಮೊದಲಾದ ಅದ್ಭುತಗಳಿಂದ ಕೂಡಿದ ಪರಾಕ್ರಮಿಗಳಿಂದ ಆ ಪರಶಿವನಿಗೆ ಧಿಕ್ಕಾರ. ಭೃಗುದೇವ, ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಬೇಕಲ್ಲವೇ? ಬಾಪು ವಜ್ರದೇಹಿ ಬಾಪು, ನೆನೆದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುದೇವನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ಬಾಪು ಜಟಾಧಾರಿ ಬಾಪು, ನೀನಲ್ಲವೇ ನನ್ನ ಅಗ್ರ ಪೂಜಾ ದೇವನಾದ ಗುರುದೇವ. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿಯ ಅರಸನಿಗೆ ವಿರೋಧವಾದ ಯಜ್ಞವು ಎಂದಿಗೂ ಫಲಿಸುವುದಿಲ್ಲ. ಭವಾನಿ ಯಾರು? ಅವಳ ಅರಸನಾರು? ಭವಾನಿಯೇ ನಿನ್ನ ಮಗಳು, ಅವಳ ಅರಸನೇ ನಿನ್ನ ಅಳಿಯನಾದ ಸಾಂಬಶಿವ. ಈ ನನ್ನ ಜಾಮಾತನಾದ ಸಾಂಬಶಿವನಿಗೆ ಏಕೆ ಈ ದಕ್ಷ ಯಜ್ಞದ ಆಸೆ? ಈ ಭೃಗುದೇವನ ಮಾತನ್ನು ನಂಬಬೇಡ. ಪರಮೇಶ್ವರನಲ್ಲಿ ಹಠವಿಡಿದು ಹಾಳಾದವರು ಹಲವರುಂಟು. ವಾಣಿದವ ಹಳೆಯ ದಿನದ ಚರ್ಮಾಸ್ತ್ರಿಗಳನ್ನು ಧರಿಸಿರುವ ಅನಾಥ, ಒಂದು ಮುಖ ಸಾಲದೆಂದು ಹಲವಾರು ಮುಖಗಳನ್ನು ಧರಿಸಿರುವ ವೈದಿಕ, ಪಿತಾಮಹನೆಂದು ಸಹನೆಯಿಂದ ಸುಮ್ಮನಿರುವೆ. ಸದಾಶಿವನೊಡನೆ ನಿನ್ನನ್ನು ಈ ತಪೋಪಿದಾಲೆಗೆ ಹವಿರ್ಭವನಾಗಿ ಮಾಡುವೆನು. ಜೈ ಭೈರವೇ, ಜೈ ಭೈರವೇ. ಅವನೊಡನೆ ಮಾತೇನು? ನೀನು ಸಾತನಾಗಿ ಈ ಯಜ್ಞ ಕಾರ್ಯವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಬ್ರಹ್ಮ, ಚಂದ್ರ, ಗಂಧರ್ವರು. ಜಾಲ ಬ್ರಹ್ಮ, ಅದೇಕೆ ಬರಲಿಲ್ಲ ನಾರಾಯಣನು ನಮ್ಮ ಯಜ್ಞಕ್ಕೆ? ಹೇಳಿ ಕಳಿಸಿದರು, ಏಕೆ ತಡ ಮಾಡಿದರೋ ನಾ ಕಾಣೆ. ನೀ ಬರುವಾಗ ಜನಾರ್ದನನು ಏನು ಹೇಳಿದನೋ? ಬರುತ್ತೀನಿ ಅಂತ ಹೇಳಿದರು. ಅದೋ ಬಂದ ಜನಾರ್ದನ. ನಾರಾಯಣ ಮೂರ್ತಿಯೇ, ನನ್ನ ಯಜ್ಞ ಶಾಲೆಯಲ್ಲಿ ಭೃಗುದೇವನೊಡನೆ ಸಹಕರಿಸಿ ಈ ಯಜ್ಞ ಕಾರ್ಯವನ್ನು ನೆರವೇರಿಸಿ. ಭೃಗುದೇವ, ದಕ್ಷ ಬ್ರಹ್ಮ, ಶಿವಭಕ್ತ ಶಿಖಾಮಣಿಯಾದ ಆ ದದೀದಿ ದೇವನಲ್ಲಿ ಅವನೇಕೆ? ಅವನೇನು ಪೂಜ್ಯನೋ? ದದೀಜಿಗಿಂತ ಪೂಜ್ಯನಾದ ದೇವನಿಲ್ಲ, ಋಷಿ ಇಲ್ಲ, ಮಹಾದೇವನಿಗಿಂತ ಅಧಿಕವಾದ ದೇವನಿಲ್ಲವೆಂದು ವೇದಶಾಸ್ತ್ರಗಳು ಕೈ ಎತ್ತಿ ಸಾರುತ್ತಿವೆ. ಜನಾರ್ದನ, ವೇದಗಳನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ದದೀಚಿಯು ನೀನು ಒಂದೇ ವಂಶದವರಾಗಿರಬೇಕು. ನಿಮ್ಮೀರ್ವರಿಗೂ ವೇದವೇ ತಾಯಿ, ಮಹಾದೇವನೇ ತಂದೆ. ಅದಿರಲಿ ದಕ್ಷ ಬ್ರಹ್ಮ, ಶಿವಭಕ್ತ ಶಿಖಾಮಣಿಯಾದ ದದೀದಿ ದೇವನು ಬಂದಿರುವನೆಂದು ನನ್ನ ಕರೆಸಿದೆಯಲ್ಲ, ಆ ಮಹಾತ್ಮನಲ್ಲಿ ಈ ಮಹಾಯಜ್ಞಕ್ಕೆ ಅವನೇನು ಮಹಾಪೂಜ್ಯನೋ? ಅದರಲ್ಲಿ ಸಂಶಯವನ್ನು ದಕ್ಷ ಬ್ರಹ್ಮ. ಕಾಡಿನಲ್ಲಿ ಬೆಳೆದ ಬಾಳೆಯು ಫಲವಿಟ್ಟು ಹಣ್ಣಾದರೆ ಅದಕ್ಕೆ ಕೆಡು ತಪ್ಪದು. ನಿನ್ನ ಕರ್ಮವೆಂಬ ಫಲವು ಹಣ್ಣಾಯಿತು. ದದೀಜಿ ಇಲ್ಲದ ಈ ಯಜ್ಞಶಾಲೆಯು ಬಸರಾರನಹಳ್ಳಿಯಂತೆ ನಾಶವಾಗುವುದು. ತಕ್ಷಣ ಮಾತೇನು ಜನಾರ್ದನ? ಯಜ್ಞದ ಅಧಿದೇವನಾದ ನನ್ನಲ್ಲಿ ಮಾತನಾಡು. ನೀ ದೈವವೋ ಅಧಿದೈವವೋ? ಭೃಗು, ಹುಡುಗಾಟದ ಮಾತನ್ನು ಈ ದಕ್ಷನಿಗೆ ಬೋಧಿಸಿ ಈ ಆಳು ಉಳುಕು ಯಜ್ಞವನ್ನು ಮಾಡೋರು ಉಂಟು ಅರಂಧ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡು ಕಗ್ಗಾಲಾಗಿ
ಕಾಣಲೇಕೆ ಪರಶಿವನನ್ನು, ನಿಲ್ಲಿಸು ನಿನ್ನ ಯಜ್ಞಶಾಲೆಯನ್ನು. ಕೌಸ್ತವಧಾರಿ, ಸಾಕು ಬಾಯನ್ನು ಮುಚ್ಚು, ಇಲ್ಲವಾದರೆ ನಿನಗೆ ತಕ್ಕ ಪ್ರಾಯಶ್ಚಿತವಾಗುವುದು. ತಕ್ಷರಬಮ್ಮ, ಪ್ರಾಯಶ್ಚಿತ್ತದ ಮೊದಲೇ ನಾದವನ್ನು ಕೇಳಿದೆಯಾ? ಅದರಿಂದ ನಿನಗೇನಾಗಬೇಕು? ಸಾಕು ಬಾಯನ್ನು ಮುಚ್ಚು. ಭೃಗುದೇವ, ಯಜ್ಞ ಕಾಲದಲ್ಲಿ ಮುಂದುವರೆ. ಓಂ ಭೈರವಿ ಶಕ್ತಿಯ ನಮಃ. ಅಪ್ಪ ಅಪ್ಪ ಅಪ್ಪ, ಸತಿ, ಅಕ್ಷಮಾಲವನ್ನು ನಿಂದಿಸಬೇಡ, ದಕ್ಷದೇವನನ್ನು ಬಲಾತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದೇವರು ನನ್ನ ಪಾಲನ ದೈವ. ದಕ್ಷದೇವನು ನಿನ್ನ ಭಾಗ್ಯದ ವೃತ್ತು. ಪ್ರತ್ಯಂಜಯದಲ್ಲಿ ಬೈರಬೇಡ. ಅಟ ವಿಜಯದಲ್ಲಿ ಅಟ ಪತಿನಿಂದನೆ ಮಾಡುವ ದ್ವೇಷಿ, ಅಟಬೇಡ. ಪತಿನಿಂದನೆ ಮಾಡುವ ದ್ವೇಷಿ, ಪಿತನಿಂದನೆ ಮಾಡಿದ ದ್ರೋಹಿ, ಪರಶಿವನನ್ನೇ ಮರೆತ ಘಾತಕ, ಅವರ ತಂದೆಯನ್ನು ಮರೆತ ಘಾತಕಿ. ನೀನು ನನ್ನ ತಂದೆಯೇ ಅಲ್ಲ. ಏನಂದೆ ಏನಂದೆ ಹೇಳು ಮತ್ತೊಂದು ಸಾರಿ. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ಹಾಗಾದರೆ ಕೇಳು, ಹಾಗಾದರೆ ಕೇಳು, ನೀನು ನನ್ನ ಮಗಳಲ್ಲ. ತಪ್ಪಲಾಗು. ನೀನು ಮಾಡುತ್ತಿರುವ ಯಜ್ಞಶಾಲೆಯಲ್ಲಿ ಅಲಂಕರಿಸಿ ಋಷಿಗಳಿಗೆ ಹೇಳಿ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿದ ಬೆಳಗುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ. ಕರದಿಸಿ ಹರನಾತು ಕರರಿ ಸತಿ, ನಿನ್ನ ವೃತ್ತಾಂಚೆಯನ್ನು ನಿಲ್ಲಿಸು. ಈ ದಕ್ಷ ಯಜ್ಞದ ಭೂದೇಶನಲ್ಲವೇ ಈ ದಕ್ಷ ಬ್ರಹ್ಮ ಯಜ್ಞಾಧಿಕಾರಿ. ಅಲ್ಲಿ ಕಾಣ್ತಿರುವ ಭೃಗುದೇವ ಶ್ರಮಿಸಿರುವನು. ಗೌರಿ ಶ್ರಮಿಸಿರುವನು. ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ದಡವನ್ನು ಕೆಡಿಸಿಕೊಂಡು ನಾಶ ಬೇಡ. ಧೂರ್ತರೆ, ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನು. ಅದೊಂದು ಗಂಗಾ ಪ್ರಭು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ ಗೌರಿ, ಶಾಂತಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ, ಗೌರಿ ಗರವಾಯಿತು ನೀನು ಘನ ಚಂಚಲ. ಗೌರಿ
ಸ್ಥಿರ ನೆನಪು ಸಾಗುತ್ತ ಬರಬೇಕು ಗೌರಿ ಘನವಾಯಿತು ದಕ್ಷ ಧನವಲ್ಲ ನಿನದು ಘೋರ ಪಾತಕ ದಕ್ಷ ಧನವಲ್ಲ ನಿನದು ಘೋರ ಪಾತಕ ಈಶನಾದದಿಂದ ಕಾಯಿಕೊಳ್ಳ ಶಿವನು ದೀಕ್ಷನಾದದಿಂದ ಸಾರಿಕೊಳ್ಳ ಶಿವನು ದೂತನಾದೆಯ ದಕ್ಷ ದೂತನಾತ್ಯಕ ಸಾರುತ್ತವರ್ಗದಿಂದ ದೂತನಾತ್ಯಕ ಸಾರುತ್ತವರ್ಗದಿಂದ ದಕ್ಷ ಧನವಲ್ಲನೆದು ಘೋರ ಪಾತಕ ಘೋರ ಪಾತಕ ಘೋರ ಪಾತಕ ಸತಿ ದಿಗ್ದರ್ಶಕನ ಹವಲೆ ಭಿಕ್ಷುಕನನ್ನ ಕೈ ಹಿಡಿದ ಭಿಕ್ಷುಕಿ ಏನಂದೆ ಭಿಕ್ಷುಕನನ್ನ ಕೈ ಹಿಡಿದ ಭಿಕ್ಷುಕಿ ಅಂದೆ ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪಯ್ಯು ಪದ್ಮಗಂಧವನ್ನು ಬಲ್ಲನೆ ಅವನೇನು ಬಲ್ಲನು ಆ ದರಿದ್ರಸನು ಈ ದಕ್ಷ ಬಾಂಧವದ ಅಭಿಮಾನವನ್ನ ದಕ್ಷಾದಕ್ಷಗೆಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯು ಆ ನನ್ನ ಪರಶಿವನು ಯಾವ ಶಿವ ಎಂದೆರಡಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು ರೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತು ಸುಖ? ಸತಿ ಸ್ಥಿರಳಾಗು. ನಿನ್ನ ಪತಿಯ ಪರಶಿವರೇ ರಕ್ತಧಾರೆ ಆಜ್ಜರಸ ಅವನ ಮಹತ್ವವಾದ ಕರುಳುಗಳೇ ಯಜ್ಞ ಕುಂಡ ಕಠಿಣವಾದ ಮೂಲಗಳೇ ಹೋಟಿಲುಗಳು ಬೆರಳುಗಳೇ ಯಜ್ಞೇಶ್ವರರನ್ನ ಪ್ರತಿಷ್ಠೆ ಮಾಡುವ ಸಮ್ಮತಿಗಳು ಸಣ್ಣ ಸಣ್ಣ ತಿಲಗಳೇ ಗ್ರಂಥಿಗಳು ದುರ್ಜಟಿಯ ಕೇಸರಾಶಿಗಳೇ ದರ್ಭಾಂಕರುಗಳು ಅವನನ್ನು ಬಳಸಿರುವ ಅಷ್ಟಮಾ ಕೋಟಿ ಗಣಗಳು ಈ ಯಜ್ಞವನ್ನು ನೋಡು ಗೌರಿ, ಈ ಯಜ್ಞವನ್ನು ನೋಡು. ಜೈ ಭೈರವಿ, ಜೈ ಭೈರವಿ. ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ಶಬ್ದವಾಗಿರುವುದು. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಮರ್ಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಿಗೆ ಬರಲಾರೆ. ನನ್ನ ಅಪರಾಧವನ್ನು ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಸಹಿತನಾರಿನೇ ಅಪಮಾನವ ಸಹಿಸಲಾರೆನೆ ಅಪಮಾನವ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಪಾಣಿಗೆ ಬಾ, ಓ ಆಲಲೋಚನೆ ಬಾ, ಮೊರೆಯ ಕೇಳಿಸೋ ಕರುಣೆ
ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂತೆಗೆ ಬಲಿತ ರುಂಡ ಬಾಲಧರನೇ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂತೆಗೆ ಬಲಿತ ರುಂಡ ಬಾಲಧರನೇ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿಂತ ಕರುಣೆ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ರುದ್ರನೇ ಬಾ. ಗುರುಳರೆಲ್ಲರೂ ಗೂಡಿ ಕೈದಿಗರು ಗೆದ್ದವನು ನಿನ್ನ ಕೊನೆ ಗುರುಳರೆಲ್ಲರೂ ಗೂಡಿ ಕೈದಿಗರು ಗೆದ್ದವನು ಶಿವನಿಂದ ಕೊನೆ ಮಾಡುವಂತೆ. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸಿ ತರಬೇಕೆಂದು ದೇವರನ್ನು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸಿ ತರಬೇಕೆಂದು ದೇವರನ್ನು. ಶಿವನಾಮವನ್ನು ಸರಿಸು ಶಿವಲೀಲೆಯನ್ನು ತೋರು ಭಕ್ತರೇ ಜಗಮೊಳಗರೆದ್ದು. ಶಿವನಾಮವನ್ನು ಸರಿಸು ಶಿವಲೀಲೆಯನ್ನು ತೋರು ಭಕ್ತರೇ ಜಗಮೊಳಗರೆದ್ದು. ಶಿವಲೀಲೆಗೆ ನಿಲ್ಲವೆಂದು ಮೋನದಲ್ಲಿ ಶಿವನಿರುವನೆಂದು. ಶಿವಲೀಲೆಗೆ ನಿಲ್ಲವೆಂದು. ಪರಮೇಶ್ವರ, ಶಂಕರ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ, ದುರ್ದೇಶದಿಂದ ಹಾಳಾದೆಯ. ಸ್ತಬ್ಧನಾಗು. ಶಿವಶಕ್ತಿಯರನ್ನು ಒತ್ತು ಮೆರೆಯುವ ಶಕ್ತಿಹೀನ. ಧೋಯಿ ಜಡಮುರುಗಳನ್ನು ಕಟ್ಟಿ ದಕ್ಷದಲ್ಲಿ ದುರ್ಬೇಸ ಬೆಳೆಸಿದ ವಿಘಾತ. ಧಿಕ್ಕಾರನು ನೀನು. ಸುಂದರವಾಗಿ ಕಾಣುವ ವಿಷವನ್ನು ಮರೆಮಾಚಿ ಕೋಲು ಜಗದವೇ ನೀನು. ಧಿಕ್ಕಾರನಂದೀಶ್ವರ. ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸಿಸುವ ನಿನಗೇಕೋ ಈ ಸುವಿವೇಕದ ವಿಚಾರ? ನೀನೇನು ದಕ್ಷನಂತ ರಾಜನೋ ಇಲ್ಲ ಭೃಗುವಿನಂತ ಪೂಜ್ಯನೋ? ಅಲ್ಲಿ ನೋಡು ಋಷಿಯೇ, ನಿನ್ನ ಯಜ್ಞ ದೇವತೆಯು ಮೌನವಾಗಿ ಕುಳಿತಿರುವಳು. ಅವಳೇ ಮಹಾಕಾಳಿ, ಪರಮೇಶ್ವರನ ಅರ್ಧಾಂಗಿನಿ. ಅವಳು ಮನಗೆಟ್ಟರೆ ಮಹಾದೇವನು ಕೋಪಿಸಿಕೊಳ್ಳುವನು. ಮನಗೆಟ್ಟಳ ಸತಿ ತನ್ನ ಮೂರ್ಖತನದಿಂದ. ಸದಾಶಿವನು ನೀನು ಕುಪಿತನಾದರೆ ನನ್ನನ್ನು ಮಾಡುವುದೇನೋ? ಗುರು, ಅವರೀವರ ಕೋಪದಲ್ಲಿ ಕಣ್ಣೊಂದು ಹಾಳಾಯಿತು. ಇನ್ನ ಉಳಿದ 7 ಕಣ್ಣುಗಳಿಗೆ ಧಿಕ್ಕಾರ. ಧೂರ್ತ, ಯಾರೊಡನೆ ನಿನ್ನ ಮಾತು? ನಿನ್ನ ತನುಮನವನ್ನು ಈ ಯಜ್ಞ ದೇವಿಗೆ ಹವಿರ್ಭಾಗವನ್ನಾಗಿ ಮಾಡುವೆನು. ಜೈ ಭೈರವೇ, ಜೈ ಜೈ ಭೈರವೇ. ಸಂಧಿಸುವನು ಶೀಘ್ರದಲ್ಲೇ ಮುಂದೆ ನಿನಗಾಗುವುದು ಪ್ರಾಯಶ್ಚಿತ.